ಇಲ್ಲಿ ದಾವಣಗೆರೆಯಲ್ಲಿ ರೈತರು ನಿನ್ನೆ ಏನ್ ಮಾಡೋದು ಏನ್ ಹೇಳೋರೆ, ವಿದ್ಯುತ್ ಕೊಡದಿದ್ದರೆ 1 ಲಕ್ಷ ಹೆಕ್ಟರ್ ಭತ್ತದ ಬೆಳೆ ನಾಶ, ಬೆಸ್ಕಾಂ ಇದ್ರು ರೈತರ ಅಳಲು. ಇದಕ್ಕೇಳಿದ್ದು ಭತ್ತ ಇವತ್ತು ಬೆಳೆದಿರ ಕ್ರಾಪ್ನ ಉಳಿಸ್ಕೊಳ್ಳದೇ ಇದ್ರೆ ಜನಕ್ಕೆ ತಿನ್ಲಿಕ್ಕೆ ಏನ್ ಮಾಡ್ತೀರಿ? ಈ ವರ್ಷ ಇರ ಸ್ಟ್ಯಾಂಡಿಂಗ್ ಕ್ರಾಪ್ನ ಇವತ್ತು ಉಳಿಸ್ಕೊಳ್ಳಿಕ್ಕೆ ಯಾವ ರೀತಿಯ ರೈತನ ಸರ್ಪ ಅವನ ಅಳಲಿದೆ, ಯಾವ ರೀತಿ ಅವನಿಗೆ ಉಳಿಸ್ಕೊಳ್ತೀರಿ ನೀವು? ಇನ್ನೊಂದು ಕಡೆ ನಮ್ಮ ರಾಹುಲ್ ಗಾಂಧಿಯವರು ಪಾಪ ಹೇಳಿದ್ದಾರೆ, ವಿದ್ಯುತ್ ದರ ಹೆಚ್ಚಳದ ಮೂಲಕ ಅದಾನಿ ಸಮೂಹದಿಂದ ಜನರಿಗೆ ಹೊರೆ, 12,000 ಕೋಟಿ ಸೂಲಿಗೆ ಅಂತಾರೆ. ಇಲ್ಲಿ ಅದಾನಿ ಗ್ರೂಪ್ ಅಲ್ಲೆಲ್ಲೋ ಇದೆಯಲ್ಲ ಉಡುಪಿನಲ್ಲಿ, ಯಾರ ತೀರ್ಮಾನದಿಂದ ಇವತ್ತು ಉಪಯೋಗ ಮಾಡಲಿ ಬಿಡ್ಲಿ 11,000 ರೂಪಾಯಿ ಕೊಡಬೇಕಲ್ಲ ದುಡ್ಡನ್ನ ರಾಜ್ಯ ಸರ್ಕಾರ. ಈಗ ಅವನ ಹತ್ರ ಖರೀದಿ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ರಿ ಮೊನ್ನೆ ಅದಾನಿ ಗ್ರೂಪ್ನಿಂದ. 2 ಪಾಳಿನಲ್ಲಿ 600 ಮೆಗಾವ್ಯಾಟ್ 600 ಮೆಗಾವ್ಯಾಟ್ ಎರಡು ಇದರಲ್ಲಿ ಇವತ್ತು ತಯಾರು ಮಾಡಬೇಕು ಉತ್ಪಾದನೆ ಅಂತ ಹೇಳ್ತೀರಿ. ಎಷ್ಟು ರೂಪಾಯಿ ಕೊಡ್ತೀರಿ ಅವ್ರಿಗೀಗ? 20 ರೂಪಾಯಿ ಕೇಳ್ತಾರೋ 22 ರೂಪಾಯಿ ಕೇಳ್ತಾರೋ ಗೊತ್ತಿಲ್ಲ ಖರೀದಿಗೀಗ. ನೀವು ಇಲ್ಲಿ ನೋಡಿದ್ರೆ ಅದಾನಿ ಲೂಟಿ ಅಂತ ನಿಮ್ ಲೀಡರ್ ಹೇಳ್ತಾವ್ರಿ ಇಲ್ಲಿ. ಇದಕ್ಕೆ ಇಲ್ಲಿ ನಮ್ಮ ರಾಜ್ಯದಲ್ಲಿ ನೀವು ಯಾವ ರೀತಿ ತೀರ್ಮಾನ ಮಾಡ್ಕೊಂಡ್ರಿ? ಇಂದು ಇದನ್ನೇ 2017 ಅಸೆಂಬ್ಲಿ ಒಳಗೆ ನಾನು ರೈಸ್ ಮಾಡಿದ್ದು, ಸದನ ಸಮಿತಿ ರಚನೆ ಮಾಡಿದ್ರಿ. ಪಾಪ ಇವರೇ ಅಧ್ಯಕ್ಷರು, ಕುರಿ ಕಾಯಕ್ ತೋಳ ತಗೊಂಡೋಗಿ ಅಧ್ಯಕ್ಷರು ಮಾಡಿದ್ರು. ಏನ್ ಕೊಟ್ರು ಅವರದೇ ಮುಚ್ಚಾಕೊಂಡ್ರು. ವಿದ್ಯುತ್ಗಾಗಿ ವಿದೇಶದಿಂದ ಕಲ್ಲಿದ್ದಲು ಆಮದು, ಈಗ ಯೋಚನೆ ಮಾಡ್ತಾರೆ ವಿದೇಶದಿಂದ ಕಲ್ಲಿದ್ದಲು ತರಿಸಕ್ಕೆ. ಈಗ 5 ತಿಂಗಳಿಂದ ಏನ್ ಮಾಡ್ತಾ ಇದ್ರಿ? ಪ್ರತಿದಿನ ನಿಮ್ಮ ಅಧಿಕಾರಿಗಳು ಏನ್ ಹೇಳಿದ್ರು? 15 ದಿವಸ ಸ್ಟಾಕ್ ಇದೆ, 20 ದಿವಸ ಸ್ಟಾಕ್ ಇದೆ ಅಂತ ಹೇಳ್ಕೊಂಬಂದ್ರು. ಎಷ್ಟು ರಾಯಚೂರು ಥರ್ಮಲ್ ಪ್ಲಾಂಟ್ ಅಲ್ಲಿ ಎಷ್ಟು ಯೂನಿಟ್ಗಳು ಇವತ್ತು ವರ್ಕ್ ಆಗ್ತಾ ಇದೆ? ಕಲ್ಲಿದ್ದು ಸ್ಟಾಕ್ ಎಷ್ಟು ಇಟ್ಕೊಂಡಿದ್ದೀರಿ? ಎರಮರಸ್ ಕತೆ ಏನಾಗಿದೆ? ಕೂಡ್ಲಿಗಿ ಪ್ಲಾಂಟ್ ಅಲ್ಲಿ ಈಗ 8 ಯೂನಿಟ್ ಇತ್ತು, 6 ಯೂನಿಟ್ ಪ್ರಾರಂಭ ಮಾಡ್ಕೊಂಡವ್ರೆ, ಇನ್ನು ಪ್ರಾರಂಭನೆ ಮಾಡಲಿಲ್ಲ. ನಮಗೆ ಅಲ್ಲಿ ಎಷ್ಟು ಬೇಕಾದ್ರೂ ವಿದ್ಯುತ್ ಶಕ್ತಿ ತಗೋಬಹುದಾಗಿತ್ತು, ನಮಗೆ ಟಾಪ್ ಪ್ರಿಯಾರಿಟಿ ಇತ್ತು. ಇಲ್ಲೇ ಅದರ ಪರಿಸ್ಥಿತಿ ಏನ್ ಮಾಡ್ಕೊಂಡಿದ್ದೀರಿ? ಬರದ ಜೊತೆ ವಿದ್ಯುತ್ ಬರೆ, ಕೃಷಿ ಪಂಪ್ ಸೆಟ್ಗಳಿಗೆ 1 ತಾಸು ಕರೆಂಟ್ ಇಲ್ಲ. ಇದು ನಾನು ಹೇಳ್ತಿರೋದಿಲ್ಲ, ಇದು ನಿಮ್ಮ ವರದಿಗಳು, ಮಾಧ್ಯಮದ ಸ್ನೇಹಿತರು ಕೊಟ್ಟಿರ್ತಕ್ಕಂಥ ವರದಿ, ಇದು ನನ್ನ ವರದಿ ಅಲ್ಲ. ಈ ಸರ್ಕಾರದ ಬಗ್ಗೆ ಅದೇನೋ ಕುಮಾರಸ್ವಾಮಿ ಅಸಹಕತೆಯಿಂದ ಚುನಾವಣೆಯಲ್ಲಿ ಸೋತ್ ಬಿಟ್ಟಿದ್ದೀವಿ ಅಂತೇಳಿ ಮುಂದಿನ ದಿನದಲ್ಲಿ ಅದೇನೋ ಬಟ್ಟೆ ಹರ್ಕೊಂಡು ಓಡಾಡ್ತೀನಂತೆ, ನಾನು ಹರ್ಕೊಂಡು ಓಡಾಡ್ತಾನೆ, ಅವರು ಓಡಾಡ್ತಾರೆ, ನೋಡೋಣ ಅಂತ ಸ್ವಲ್ಪ ದಿವಸ ಕಳೀಲಿ ಬಟ್ಟೆ ಹರ್ಕೊಂಡು ನೋಡೋಣಂತದನ್ನ. ಇದನ್ನ ಹೇಳ್ತಾರೆ, 1 ತಾಸು ಕರೆಂಟ್ ಕೊಡ್ತಾ ಇಲ್ಲ ಕೃಷಿ ಪಂಪ್ ಸೆಟ್ಗೆ ಅಂತ ಹೇಳಿ. 34 ಲಕ್ಷ ರಾಜ್ಯದಲ್ಲಿರುವ ಕೃಷಿ ಪಂಪ್ ಸೆಟ್ಗಳು ಇದೆಲ್ಲ ಬರ್ಕೊಂಡು ಬರೋದೆಲ್ಲ ಡೀಟೇಲ್ ಇರಲಿ ಒಂದು ಕಡೆ. ನಿಯಮಿತ ಅನಿಯಮಿತ ವಿದ್ಯುತ್ ಪೂರೈಕೆ, ಬೆಸ್ಕಾಂಗೆ ಇಡೀ ಶಾಪ, ಲೋಡ್ ಶೆಡ್ಡಿಂಗ್ನಿಂದ ವ್ಯಾಪಾರ ವಹಿವಾಟುಗಳು ಸ್ಥಗಿತ, ವಿದ್ಯಾರ್ಥಿಗಳು ಕಂಗಾಲು, ವಿದ್ಯುತ್ ಕಡಿತದಿಂದ ರೈತರು ವಿದ್ಯಾರ್ಥಿಗಳು ಕಂಗಾಲು. ಇದು ಇವರ ಗ್ಯಾರಂಟಿಯ ಕಾರ್ಯಕ್ರಮಗಳಿಂದ ನಾಡಿನ ಜನತೆ ಮಾದರಿಯ ಸರ್ಕಾರ ಏನು ಕೊಡ್ತಾ ಇದ್ದಾರೆ ಗ್ಯಾರಂಟಿ ಹೆಸರಿನಲ್ಲಿ? ಇದು ಜನತೆ ಯಾವ ರೀತಿ ಇದ್ದಾರೆ ಅಂತಕ್ಕಂಥದ್ದು ನೀವು ಇವತ್ತು ಮಾಧ್ಯಮದ ಮುಂದೆ ಇಡ್ತಾ ಇದ್ದೀರಿ ನಮ್ಮ ಸ್ನೇಹಿತರುಗಳು. ಬಿಲ್ ಬಿಡೋಣ, ಬಿಲ್ ಕತೆ ಅದು ಬೇರೆ. ಆಮೇಲಿಂದ ಇಲ್ಲೇನು ಈಗ ನಿನ್ನೆ ಜಾರ್ಜ್ ಅವರು ಬೇರೆ, ಅದು ಎಂತದ್ದು ನಿಮ್ಮ ನೆದರ್ಲ್ಯಾಂಡ್ ಸಂಸ್ಥೆಯಿಂದ ಏನೋ ಬ್ಲೂ ಎನರ್ಜಿ ಉತ್ಪಾದನೆ ಮಾಡೋದಕ್ಕೆ ಅದೇನು ಕಳಿಸ್ತಾವ್ರೀಗ. ಬ್ಲೂ ಎನರ್ಜಿ ಉತ್ಪಾದನೆ ಮಾಡಲಿಕ್ಕೆ ಕೋಸ್ಟಲ್ ಬೆಟ್ಟಲ್ಲಿ ಸಮುದ್ರದ ಅಲೆಗಳ ಇದರಿಂದ ಉತ್ಪಾದನೆ ಹೇಗೆ ಮಾಡಬಹುದು ಅನ್ನೋದು ಸ್ಟಡಿ ಮಾಡೋದಕ್ಕೆ ನಿನ್ನೆ ಏನೋ ಒಂದು ಟೀಮ್ ಕರೆಸ್ಕೊಂಡವರಂತೆ, ಅದು ನೋಡ್ತಾ ಇದ್ದೆ ಅದ ಪತ್ರಿಕೆಯಲ್ಲಿ. ಅದೊಂದು ಭಾಗ ಇಲ್ಲಿ ಬ್ರದರ್, ವಿದ್ಯುತ್ ಉತ್ಪಾದನಾ ಸಾಮರ್ಥ್ಯ ಹೆಚ್ಚಳ ಕುರಿತು ವಿಸ್ತೃತ ಯೋಜನೆ, ಸೋಲಾರ್ ಪಾರ್ಕ್ ನಿರ್ಮಾಣಕ್ಕೆ ಮತ್ತಿನ್ನೊಂದು ರೌಂಡ್ ಚಿಂತನೆ ಆಯ್ತಲ್ವೇ. ಪ್ರತಿ ಮನೆಯನ್ನು ಬೆಳಗಿದ ಸರ್ಕಾರ, ಅಡ್ವರ್ಟೈಸ್ಮೆಂಟ್ಗಳು ಬೇರೆ. ಪಾಪ ಯಾವುದೋ 4 ಜನ ಗಂಡ ಹೆಂಡತಿ 2 ಮಕ್ಕಳನ್ನ ಕೂರ್ಸ್ ರೋಡ್ ತಗ್ಸಿ ಬಲ್ಬ್ ಇಟ್ಬಿಟ್ಟು ಆ ಬಲ್ಬ್ ತೋರಿಸ್ತಾವನೆ ಪಾಪ ಅವನು. ಇಲ್ಲಿ
ಇದೆಲ್ಲ ನೋಡೇ ಸಂತೋಷ ಪಡಬೇಕೀಗ ನಮ್ಮ ರೈತರು ಇಲ್ಲಿದೆ ಪಾಪ ಅಡ್ವರ್ಟೈಸ್ಮೆಂಟ್ ಅಲ್ಲಿ ಬಲ್ಬ್ ತೋರಿಸ್ತಾ ಅವನೇ ಪಾಪ ಅವನವ್ರ ಮಕ್ಕಳಿಗೆ ಇವತ್ತು ಇದು ಪರಿಸ್ಥಿತಿಗಳು ಬ್ರದರ್ ಏನಾಗಿದೆ ನೀವೇನು ಹೇಳಿದ್ರಿ ಅದನ್ನ ತೆಗೆದ್ಬಿಡಿ ಬ್ರದರ್ ಅವೆಲ್ಲ ನಿಮ್ ಮುಂದೆ ಇಡ್ತಾ ಇದ್ದೇನೆ ಇದಾದ ಮೇಲೆ ವಿದ್ಯುತ್ ತಾರೀಫ್ ಕಂಡಿಸಿ ರೈತರ ಪ್ರತಿಭಟನೆ ಪೊಲೀಸರೊಂದಿಗೆ ರೈತರ ಮಾತಿನ ಚಕಮಕಿ ಇಲ್ಲಿ ಮಜಾ ಮಾಡ್ಕೊಂಡು ಕೂತವರೆ ಕ್ರಿಕೆಟ್ ಮ್ಯಾಚ್ ನೋಡ್ಕೊಂಡು ನೆನೆ ಪಾಕಿಸ್ತಾನಕ್ಕೆ ಬೆಂಬಲ ಕೊಡಕ್ಕೆ ಹೋಗಿದ್ರು ಈ ಸರ್ಕಾರದವರು ಆಸ್ಟ್ರೇಲಿಯಾಗೆ ಬೆಂಬಲ ಕೊಡಕ್ಕೆ ಹೋಗಿದ್ರು ಏನಾದ್ರೂ ನಮ್ಮ ಇಂಡಿಯಾ ಟೀಮ್ ಏನೋ ಆಡೋದಾಗಿದ್ರೆ ಹೋಗಿ ಇಂಡಿಯಾ ಟೀಮ್ ಪರವಾಗಿ ಏನಾದ್ರೂ ಬೆಂಬಲ ಕೊಟ್ಟಿದ್ರೆ ಆಯ್ತಪ್ಪ ಏನೋ ಕೂತ್ ಬೆಂಬಲ ಕೊಡಕ್ ಬಂದವರು ದೇಶದ ಭಕ್ತಿ ತೋರಿಸ್ತಾವ್ರೆ ಅಂತ ಹೇಳಿ ಅಭಿನಂದಿಸಬಹುದಾಗಿತ್ತು ಆಸ್ಟ್ರೇಲಿಯಾ ಪಾಕಿಸ್ತಾನದ ಮ್ಯಾಚ್ ನೋಡಕ್ಕೆ ಏನು ಸಚಿವ ಸಂಪುಟ ಪಟಾಲಂಗಳೇ ಹೋಗ್ಬಿಟ್ಟವ್ರಲ್ಲಿ ಸಿಎಂಒ ಡೆಪ್ಯೂಟಿ ಸಿಎಂಒ ಅವರ ಕಾರ್ಯದರ್ಶಿಗಳು ಮಂತ್ರಿಗಳು ಏನು ನೆನ್ನೆ ರಾಜ್ಯದಲ್ಲಿ ಅವರ ಸಮಸ್ಯೆನೇ ಏನೂ ಇಲ್ಲ ಆರ್ ಆರು ಗಂಟೆ ಅದೇ ಕೇಳೋದು ಒಳ್ಳೇದು ಜನಕ್ಕೆ ಪಾಪ ಅದಕ್ಕೆ ಇಲ್ಲ ನಾನು ಅದನ್ನೇ ಕೇಳಿದ್ದು ಇಂಡಿಯಾ ಟೀಮ್ ಪಾಕಿಸ್ತಾನ ಟೀಮ್ ಮ್ಯಾಚ್ ಇದ್ದಿದ್ರೆ ಹೋಗಿದ್ರೆಲ್ಲ ನಮ್ಮ ಇಂಡಿಯಾ ಟೀಮ್ ಸಪೋರ್ಟ್ ಕೊಡಕ್ ಹೋಗೋರೆ ಅಂತ ಅನ್ಕೋಬಹುದಾಗಿತ್ತು ಅಭಿನಂದಿಸಬಹುದಾಗಿತ್ತು ಇಲ್ಲಿ ನಮ್ಮ ದೇಶದ ಏನೋ ಮ್ಯಾಚ್ ಏನಲ್ಲ ಅದು ಆಸ್ಟ್ರೇಲಿಯಾ ಪಾಕಿಸ್ತಾನದ್ದು ಆಡ್ಲಿ ಬೆಂಗಳೂರಲ್ಲಿ ಆಡ್ಲಿ ಎಲ್ಲಾದ್ರೂ ಆಡ್ಲಿ ನೋಡಿ ಹೋಗಿ ನೋಡ ತಪ್ಪು ಅಂತ ಹೇಳಲ್ಲ ಏನೋ ಇವ್ರು ರಾಜಕೀಯ ಮಾತಾಡ್ತಾರಲ್ಲಪ್ಪ ಇವರು ಅದೇನೋ ನಾವೇ ದೇಶ ಪ್ರೇಮಿಗಳು ಇದೆಲ್ಲ ಇರ್ತಾರೆ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಕ್ರೀಡಾಪಟುಗಳಿಗೆ ಬೆಂಬಲ ಕೊಡೋದಕ್ಕೆ ನಂದು ಬೆಂಬಲ ಇದೆ ಇವತ್ತು ನಮ್ಮ ರಾಜ್ಯದ ಪರಿಸ್ಥಿತಿಗಳು ಏನಿದೆ ಬರಗಾಲ ನೀವು ಹೇಳ್ತಾ ಇದ್ದೀರಿ ವಿದ್ಯುತ್ ಶಕ್ತಿ ಸಮಸ್ಯೆ ನೀವು ಹೇಳ್ತಾ ಇದ್ದೀರಿ ಇಂಥ ಸಮಯದಲ್ಲಿ 8 ಗಂಟೆ 10 ಗಂಟೆ ನೀವಲ್ಲಿ ಹೋಗಿ ಯಾವುದೋ ಬೇರೆ ದೇಶದ ಮ್ಯಾಚ್ಗಳವು ಅದನ್ನು ನಾನು ಕೇಳ್ತಾ ಇದ್ದೀನಿ ಅಷ್ಟೇ ಬೇರೆ ಏನಿಲ್ಲ ಪಾಪ ಹೋಗಿ ತಪ್ಪು ಅಂತ ಹೇಳಲ್ಲ ಇಲ್ಲಿ ಪ್ರತಿದಿನ ಕನಿಷ್ಠ 7 ಗಂಟೆ ವಿದ್ಯುತ್ ನೀಡಲು ಆಗ್ರಹ ರೈತರು ಪಾಪ ಇಲ್ಲಿ ಯಾರೋ ಒಬ್ಬ ರೈತ ಮುದುಕ ಮಧ್ಯರಾತ್ರಿ ಕರೆಂಟ್ಗಾಗಿ ರೈತರ ಜಾಗರಣೆ ಎಲ್ಲಿ ಕೊಪ್ಪಳ ಜಿಲ್ಲೆನಲ್ಲಿ ಮಧ್ಯರಾತ್ರಿಯಲ್ಲಿ ಈಗೆಲ್ಲ ನೆನ್ನೆ ಟಿವಿಲಿ ಬೇರೆ ಬೆಳಗ್ಗೆ ಹೊಡಿತೀರೇನಪ್ಪ ನೀವೇ ಬಸ್ಲೆಲ್ಲ ತಗೊಂಡ್ಬರ್ತಾವ್ರಂತಲ್ಲ ಎಸ್ಕಾಂ ಕಚೇರಿಗಳ ಮುಂದೆ ಬಾಗಲಕೋಟೆನಲ್ಲಿ ಮಸ್ಲೆ ಬೇರೆ ಹಿಡ್ಕೊಂಡ್ಬರ್ತಾವ್ರಂತಲ್ಲ ರಾತ್ರಿ ಟೈಮಲ್ಲಿ ಹೊಲಕ್ ಬಂದು ಇದು ಈ ರಾಜ್ಯದ ಪರಿಸ್ಥಿತಿ ಅದಕ್ಕೆ ನಾನು ಹೇಳಿದ್ದು 8-8 ಗಂಟೆ ಮ್ಯಾಚ್ ನೋಡಕ್ ನಿಮ್ಗೆ ಟೈಮ್ ಇದೆ ವಿದ್ಯುತ್ ಬರದ ಸುಳಿವು ನೀಡಿದ ಲಿಂಗನ ಬಗ್ಗೆ ಇವತ್ತೊಂದು ಪತ್ರಿಕೆಯಲ್ಲಿ ಈಗ ಪವನ್ದ ಇದ್ರದ್ದು ಪರ ಕರೆಂಟ್ ನೀವು ಉತ್ಪಾದನೆ ಮಾಡ್ತೀವಿ ಅದರದ್ದು ಪರಿಸ್ಥಿತಿ ಏನಾಗಿದೆ ಗಾಳಿ ಇಲ್ಲದೆ ಈ ವರ್ಷ ಅಕ್ಟೋಬರ್ ಈ ತಿಂಗಳಲ್ಲಿ ಪವನ ಯಂತ್ರಿತ ವಿದ್ಯುತ್ ಶಕ್ತಿ ಇಲ್ಲ ಮುಗಿದೋಗಿದೆ ಗಾಳಿಯಿಂದ ಬರತಕ್ಕಂಥದ್ದು ಇಲ್ಲ ಅಂತ ಹೇಳಿ ನ್ಯೂಸ್ ಫಸ್ಟ್ ನಿರ್ಭೀತಿಯಿಂದ ನಿಮ್ಮ ಪರವಾಗಿ